ವಿಜಯದಶಮಿ ಆಚರಣೆ ವೇಳೆ ಚಿಕ್ಕಬಳ್ಳಾಪುರ ನಗರದ ವಾಪಸಂದ್ರದ ರಂಗನಾಥ ಸ್ವಾಮಿ ದೇವಾಲಯದ ಬಳಿ ಬನ್ನಿ ಮರ ಕಡಿಯುವ ಉತ್ಸವಕ್ಕೆ ಹೆಸರುವಾಸಿಯಾಗಿದೆ. ಸಂಜೆ ವೇಳೆ ತಾಲೂಕು ಆಡಳಿತದಿಂದ ನಡೆಯುವ ಈ ಉತ್ಸವಕ್ಕೆ ಗ್ರಾಮ ದೇವತೆಗಳ ಮೆರವಣಿಗೆ ಜೊತೆಗೆ ಸಾವಿರಾರು ಜನ ಸೇರುತ್ತಾರೆ. ಈ ವೇಳೆ ಖಾಸಗಿ ಚಾನೆಲ್ ಸುದ್ದಿಗಾಗಿ ವಿಡಿಯೋ ಚಿತ್ರೀಕರಣ ಮಾಡುತ್ತಿದ್ದ ವರದಿಗಾರ ಡಿ ದೇವರಾಜ್ ಮೇಲೆ ಕೆಲ ಪುಂಡರು ಹಲ್ಲೆ ನಡೆಸಿದ್ದರು. ಇದನ್ನು ವಿರೋಧಿಸಿ ಹಲವಾರು ಪ್ರಗತಿಪರ ಸಂಘಟನೆಗಳು ಶಿಡ್ಲಘಟ್ಟ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ್ದವು. ಪೊಲೀಸ್ ಠಾಣೆಯಲ್ಲೂ ದೂರು ದಾಖಲಾಗಿತ್ತು. ಇದು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವ ವಿಚಾರ. ಎಲ್ಲಿ ಏನೇ ನಡೆದರೂ ಸಾರ್ವಜನಿಕರ ಗಮನಕ್ಕೆ ತರುವುದೇ ಮಾಧ್ಯಮದವರ ಕರ್ತವ್ಯ. ಸರ್ಕಾರದ ಕಣ್ಣು ತೆರೆಸುವ ದೃಶ್ಯ ಮಾಧ್ಯಮದ ವರದಿಗಾರನ ಮೇಲೆ ಹಲ್ಲೆ ನಡೆದಿರುವುದು ಒಳ್ಳೆಯದಲ್ಲ ಎಂದು ಮಾಜಿ ನಗರಸಭಾ ಅಧ್ಯಕ್ಷ ಭಾಸ್ಕರ್ ನೇತೃತ್ವದಲ್ಲಿ ಸೌಹಾರ್ದ ಸಭೆ ಸೇರಿ ಕೃತ್ಯದಲ್ಲಿ ಭಾಗಿಯಾಗಿದ್ದ ಹುಡುಗರನ್ನು ಕರೆಸಿ ಮಾತನಾಡಿ ಘಟನೆಗೆ ಸುಖಾಂತ್ಯ ಹಾಡಿದ್ದಾರೆ. ಸಾರ್ವಜನಿಕರು ಮತ್ತು ಮಾಧ್ಯಮದವರ ಮಧ್ಯೆ ಅಚಾತುರ್ಯದಿಂದ ನಡೆದಿರುವಂತಹ ಘಟನೆಯನ್ನ ಈ ದಿನ ಪಾಕ್ಸಂದ್ರದ ಸಾರ್ವಜನಿಕರು ಮತ್ತು ಮಾಧ್ಯಮದವರು ಎಲ್ಲ ಕುಳಿತುಕೊಂಡು ನಡೆದಿರುವ ಬಗ್ಗೆ ಇಬ್ಬರು ಅಧ್ಯಯನ ನಡೆಸಿ ಏನು ತಪ್ಪು ಆಗಿದೆ ಅದರ ಬಗ್ಗೆ ಸರಿಪಡಿಸಿ ಯುವಕರಿಗೂ ಬುದ್ಧಿ ಹೇಳಿ ಇನ್ನು ಮುಂದೆ ಈ ಥರದ ಒಂದು ಅಚಾತುರ್ಯ ಘಟನೆಗಳು ನಡೆಯದಂತೆ ಹಾಗೂ ಮಾಧ್ಯಮದವರಿಗೆ ಎಲ್ಲಿ ನೀವು ಗೌರವವನ್ನು ನೀಡಬೇಕಾಗಿದೆ ಗೌರವವನ್ನು ನೀಡಲು ಯುವಕರುಗಳಿಗೆ ಸೂಚಿಸಲಾಗಿದೆ. ಮುಂದೆ ಈ ರೀತಿ ಚಿಕ್ಕಬಳ್ಳಾಪುರ ನಗರದಲ್ಲಿ ಆಗಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಾಗಲಿ ಈ ರೀತಿ ಪುನರಾವರ್ತನೆ ಸಾರ್ವಜನಿಕರು ಮತ್ತು ಮಾಧ್ಯಮದ ನಡುವೆ ಪುನರಾವರ್ತನೆ ಆಗದಿರಲಿ ಅನ್ನೋದು ನಮ್ಮ ಎಲ್ಲರ ಆಶಯ. ಸಭೆಯಲ್ಲಿ ನಗರಸಭಾ ಸದಸ್ಯ ಆರ್ ಮಠಮಪ್ಪ, ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಸುಧಾ ವೆಂಕಟೇಶ್, ಸರ್ವಿಸ್ ಸ್ಟೇಷನ್ ಮಾಲೀಕ ರವಿ, ವಾಪಸಂದ್ರ ಹಿರಿಯ ನಾಗರಿಕ ನಾರಾಯಣಸ್ವಾಮಿ, ಯುವ ಬಳಗದ ಹುಡುಗರು ಹಾಜರಿದ್ದರು. ಎಂಎಂಟಿವಿ ನ್ಯೂಸ್ ಬ್ಯೂರೋ, ಚಿಕ್ಕಬಳ್ಳಾಪುರ.